ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಕಾವ್ಯ ಲಾಗ್ಸ್. ಸೊ ನಾನು ಇವತ್ತು ಥರ್ಸ್ಡೇ ರಸಮ್ ಮಾಡೋಣ ಅಂತ ಇದ್ದೀನಿ. ಮೆಣಸು ಬೆಳ್ಳುಳ್ಳಿ ಎಲ್ಲ ಹಾಕಿ ಈ ರೈನಿ ಸೀಸನ್ ಕ್ಲೈಮೇಟ್ಗೆ ಈ ರಸ ತಿಂದರೆ ಸೂಪರಾಗಿರುತ್ತೆ. ಮತ್ತು ಇವತ್ತು ಥರ್ಸ್ಡೇ ಬೇರೆ, ನಾನು ಮನೇಲಿ ದೀಪ ಹಚ್ಚಬೇಕು ಮತ್ತು ಸಾಯಿಬಾಬಾ ಟೆಂಪಲ್ ಕೂಡ ಹೋಗಬೇಕು. ಸೊ ಅದಕ್ಕಿಂತ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಓಕೆನಾ? ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಇವತ್ತಿನ ಲಾಗ್. ಎಂತ ಹೇಳ್ತಾರೆ, ನಾನು ರಸಮ್ ಮಾಡ್ತೇನೆ. ರಸಮ್ ತುಂಬ ಚೆನ್ನಾಗಿರುತ್ತೆ. ನಾನು ಹೇಳಿದ್ನಲ್ವ, ಬೆಳ್ಳುಳ್ಳಿ ಮೆಣಸು ಇವೆಲ್ಲ ಹಾಕಿ ಸೂಪರಾಗಿ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಈ ಕ್ಲೈಮೇಟ್ಗೆ ನಮಗೆ ತುಂಬ ಜನಕ್ಕೆ ಕೋಲ್ಡ್ ಆಗಿಬಿಟ್ಟಿರುತ್ತೆ, ಕೆಮ್ಮು ಆಗಿಬಿಡುತ್ತೆ. ನನಗಂತೂ ಒಂದು ವಾರದಿಂದ ಹುಷಾರಿದ್ದಿಲ್ಲ, ಥ್ರಾಟ್ ಇನ್ಫೆಕ್ಷನ್ ಆಗಿತ್ತು. ಹೀಗೆ ರಿಕವರ್ ಮಾಡ್ಕೊಂಡಿದ್ದೇನೆ. ಸೊ ಈ ರಸ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣು ರಸ ಅಂತಾರೆ. ಸೊ ಬನ್ನಿ, ಹಾಗಿದ್ರೆ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ರೆಸಿಪಿ ತೋರಿಸ್ತೇನೆ. ನಾನು ಥರ್ಸ್ಡೇ ಯಾವಾಗಲೂ ಸಂಜೆ ಪೂಜೆ ಮಾಡಿ ನಾನು ಏನೇ ಕೆಲಸ ಇದ್ರೂ ಮಾಡೋದು. ಸೊ ಸಂಜೆ ಒಂದು 6:30 ಆಗಿತ್ತು ನಾನು ಪೂಜೆ ಮಾಡುವಾಗ. ಸೊ ಪೂಜೆ ಮಾಡಿ ನಾನು ದೀಪ ಹಚ್ಚಿ ಆಮೇಲೆ ನೆಕ್ಸ್ಟು ಏನಿದ್ರು ಕೆಲಸ ಮಾಡ್ತೀನಿ. ಸೊ ಬಾಗಿಲಿಗೆ ಎಲ್ಲ ಹೂವು ಇಟ್ಬಿಟ್ಟು ಬಂದೆ. ಬೆಳಗ್ಗೆನೇ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಮನೆಗೆ ಯಾವತ್ತೂ ನನಗೆ ಗಲೀಜಾಗಿರಬಾರ್ದು. ಗಲೀಜಾಗಿದ್ದರೆ ಆಗಲ್ಲ. ನಾನು ಬ್ರೇಕ್ಫಾಸ್ಟ್ ಬೇಕಾದರೆ, ಊಟ ಬೇಕಾದರೆ ಬಿಡ್ತೀನಿ, ಕ್ಲೀನಾಗಿರೋದು ಮಾತ್ರ ಬಿಡೋದಿಲ್ಲ. ಸೊ ಬೆಳಗ್ಗೆನೇ ಆಫೀಸ್ ಕೆಲಸ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೇನೆ. ಆಮೇಲೆ ಸಂಜೆ ಹಾಗೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತೇನೆ ನಾನು. ಸೊ ನಂದು ಎಷ್ಟು ಕ್ಯೂಟಾಗಿ ಇಟ್ಟಿದ್ದೀನಿ ನೋಡಿ. ಒಂದು ಗಣೇಶ ಇಟ್ಟಿದ್ದೀನಿ, ಆಮೇಲೆ ಸಾಯಿಬಾಬಾ ಮತ್ತು ಜೀಸಸ್ ಇಟ್ಟಿದ್ದೇನೆ ನಾನು. ಸೊ ಎಂತ ಹೇಳ್ತಾರೆ, ಇದನ್ನು ನಾನು ಕಾಲೇಜ್ ಡೇಸ್ ಇದ್ದಾಗಿಂತನೂ ನಾನು ರೂಮಲ್ಲಿ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ಸೊ ಅದೇ ಅಭ್ಯಾಸ ಆಗಿ ಬಂದುಬಿಟ್ಟಿದೆ ನನಗೆ. ಸೊ ನಾನು ನಾನು ಆ್ಯಕ್ಚುಲಿ ಅಷ್ಟೊಂದು ಪೂಜೆ ಅಂತೆಲ್ಲ ಜಾಸ್ತಿ ಮಾಡೋದಿಲ್ಲ. ಬಟ್ ಮನೆಯಲ್ಲಿ ದೀಪ ಹಚ್ಚಬೇಕು ಅಂತ ಹೇಳಿಬಿಟ್ಟು ನಾನು ಇದು 3 ಕ್ಯೂಟಾಗಿ ಇಟ್ಟುಬಿಟ್ಟು ಸೊ ಹೂವು ಎಲ್ಲ ಹಚ್ಚಿ, ಗಂಧದ ಕಡ್ಡಿ ಹಚ್ಚಿ ದೀಪ ಹಚ್ತೀನಿ. ತುಂಬಾ ರಿಫ್ರೆಶ್ ಅನಿಸುತ್ತೆ ನನಗೆ, ತುಂಬಾ ಪಾಸಿಟಿವ್ ಅನಿಸುತ್ತೆ. ಅದು ನೋಡಿದ್ರೇ ಒಂಥರ ಪಾಸಿಟಿವ್ ವೈಬ್ಸು. ಸೊ ದೇವ್ರ ಮನೆಯಲ್ಲೆಲ್ಲ ಒಂದು ದೀಪ ಹಚ್ಚಿಬಿಟ್ಟು ಈಚೆ ಕೂಡ ದೀಪ ಹಚ್ತೀನಿ ನಾನು ಯಾವಾಗಲೂ. ನನ್ನ ಮೀನುಗಳು ಮೀಟ್ ಮಾಡಿ ಪಾಪ ತುಂಬ ಒಂದು 20 ಡೇಸ್ ಆಯಿತು ವಾಶ್ ಮಾಡಿ. ನೋಡಿ, ವಾಶ್ ಮಾಡಿಲ್ಲ ಅಂದರೆ ಈಗ ಆಗಿಬಿಡುತ್ತೆ. ಅದು ಒಂದು ಸ್ವಲ್ಪ ಧೂಳು ಕುತ್ಕೊಂಡಂಗೆ ಆಗುತ್ತೆ. ಅದು ಇಲ್ಲಾಂದರೆ ಫುಲ್ಲು ವೈಟಿಶ್ ಕಾಣಿಸುತ್ತೆ. ಒಂದ್ಸರಿ ವಾಶ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ ಹೇಗಿರುತ್ತೆ ಅಂತ ಹೇಳಿ. ಈಗ ಅದಕ್ಕೆ ಫುಡ್ ಹಾಕೋ ಟೈಮು, ಫುಡ್ ಹಾಕಿದ್ರೆ ಎಲ್ಲ ಮೇಲೆ ಬಂದುಬಿಡ್ತವೆ ನೋಡಿ, ಎಲ್ಲ ಒಂದೇ ಹತ್ರ ಗ್ಯಾದರ್ ಆಗಿಬಿಡುತ್ತೆ ಫುಡ್ ಹಾಕಿದ್ರೆ. ಸೊ ನಾನು ಡೈಲಿ ಒಂದು 3 to 4 ಟೈಮ್ಸ್ ಹಾಕ್ತೀನಿ ಫುಡ್ಡು. ಸ್ವಲ್ಪ ಹಾಕ್ತೀನಿ, ಒಂದು ಕಾಳು ಬರೋ ಥರ ಎಲ್ಲದಕ್ಕೂ. ಸೊ ಅದು 3-4 ಟೈಮ್ಸ್ ಅದಕ್ಕೆ ತಿಂದಂಗೂ ಆಗುತ್ತೆ. ಪಾಪ ಅದಕ್ಕೆ ಎಷ್ಟು ಸರಿ ಹಾಕಬೇಕು ಅಂತ ನನಗೆ ಗೊತ್ತಿಲ್ಲ. ಯೂಶಲಿ 3 ಟೈಮ್ಸ್ ಅಂತ ಹೇಳ್ತಾರೆ, ಬಟ್ ಹಾಕಕ್ಕೆ ಹೋದಾಗೆಲ್ಲ ಅದು ತಿನ್ನೋಕ್ಕೆ ಬರುತ್ತೆ. ನನಗೆ ಸರಿ ಹಾಕಬೇಕು ಅನಿಸ್ಬಿಡುತ್ತೆ ಪಾಪ. ಅದಕ್ಕೆ 3-4 ಟೈಮ್ಸ್ ಹಾಕ್ತೀನಿ. ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಂದ್ಸರಿ, ಬೆಳಿಗ್ಗೆ ಒಂದ್ಸರಿ, ಮಧ್ಯಾಹ್ನ ಒಂದ್ಸರಿ, ಸಂಜೆ ಒಂದ್ಸರಿ, 4 ಟೈಮ್ಸ್ ಹಾಕ್ತೀನಿ. ಸೊ ನೋಡಿ ಎಷ್ಟು ಕ್ಯೂಟಾಗಿದ್ದಾವೆ. ಇದು ಆ್ಯಕ್ಚುಲಿ ಎಲ್ಲ ಬ್ರೀಡ್ ಮಾಡಿರೋದೆ. ನಾನು 4 ಫಿಶ್ ಅಷ್ಟೇ ತಂದಿದ್ದು. ನೀವೇನೆಲ್ಲ ನೋಡ್ತಾ ಇದ್ರೆ ಅದು ಎಲ್ಲ ಬ್ರೀಡ್ ಮಾಡಿರೋದೆ. ಆ್ಯಕ್ಚುಲಿ ನಾನು ಹೇಳ್ದಂಗೆ ಅದು ಗಲೀಜು ಪಾಚಿ ಆಗಿದೆ, ಅದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂದರೆ ತುಂಬ ಫ್ರೆಶ್ ಆಗುತ್ತೆ ಮೀನುಗಳು ನೋಡಿದಾಗೆಲ್ಲ. ಸೊ ನೋಡಿ, ತುಂಬ ಚೆನ್ನಾಗಿದೆ. ಒಂದು 20 ಮೀನಿದೆ, ಆ್ಯಕ್ಚುಲಿ 20 ಇದೆ. ಇದು ನಿಯರ್ಲಿ 20 ಇದೆ. ಗೋಲ್ಡನ್ ಫಿಶ್ಶು, ಬ್ಲ್ಯಾಕ್ ಫಿಶ್ಶು ಎಲ್ಲ ಬ್ರೀಡಿಂಗ್ ಮಾಡಿರೋದೆ. ಇದು ನಾನು ಹೋಮಲ್ಲೇ ಬ್ರೀಡಿಂಗ್ ಮಾಡಿಸಿದ್ದು. ಸೊ ನೋಡಿ ಎಷ್ಟು ಕ್ಯೂಟಾಗಿದೆ. ಇನ್ನೊಂದ್ಸರಿ ಇದು ವಾಶ್ ಮಾಡಿದಾಗ ಹೇಗಿರುತ್ತೆ ಅಂತ ಹೇಳಿ ನಾನು ಲಾಗ್ ಮಾಡಿ ತೋರಿಸ್ತೀನಿ, ಆಯಿತಾ? ಸದ್ಯಕ್ಕೆ ಇದು ಹೀಗೆ ಕಾಣಿಸ್ತಾ ಇದೆ, ಚೆನ್ನಾಗಿದೆ ಪಾಪ. ಫಿಶ್ ಅಲ್ವಾ, ಕ್ಯೂಟಾಗಿದ್ದಾವೆ. ರಸಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಕುಟ್ಟಣಿಗೆ ಬೇಕು. ಕುಟ್ಟಣಿಗೆ ಇಲ್ಲ ಅಂದರೆ ರಸ ಚೆನ್ನಾಗಿ ಬರೋದಿಲ್ಲ. ಆಮೇಲೆ ಬೆಳ್ಳುಳ್ಳಿ ತೊಗೊಂಡಿದ್ದೇನೆ, ದಪ್ಪದು 2, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆಹಣ್ಣು ತೊಗೊಳ್ಳಿ. ಹುಣಸೆಹಣ್ಣು ಬೇಕೇ ಬೇಕು ರಸ ಮಾಡೋದಕ್ಕೆ. ಆಮೇಲೆ ಖಾರದ ಪುಡಿ ತೊಗೊಂಡಿದ್ದೇನೆ, ಖಾರಕ್ಕೆ ಸ್ವಲ್ಪ. ಅದ್ರ ಬದಲು ರೆಡ್ ಮೆಣಸಿನ್ಕಾಯಿ ಇದ್ದರೆ ಅದೇ ಹಾಕ್ಬೋದು ನೀವು. ನಾನು ಖಾರದ ಪುಡಿ ಯೂಸ್ ಮಾಡ್ತೀನಿ. ಮತ್ತು ಜೀರಿಗೆ ಮತ್ತು ಮೆಣಸು ಹಾಕ್ತೇನೆ. ಆಮೇಲೆ ಗ್ರೈಂಡ್ ಮಾಡಬೇಕು ಅಲ್ವಾ, ಅದಕ್ಕೆ ಮಿಕ್ಸರ್ ಬೇಕೇ ಬೇಕು. ಸೊ ಈಗ ಅದನ್ನು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೇನೆ.
ಸೊ ಫಸ್ಟ್ ನಾವು ಟೊಮೆಟೊನ ಮತ್ತು ಹುಣಸೆ ಹಣ್ಣನ್ನು ಗ್ರೈಂಡ್ ಮಾಡ್ಕೊಂಬಿಡ್ಬೇಕು. ನಾವು ಮಾಡ್ತಾ ಇರೋದು ಮೆಣಸು ರಸ ಅಲ್ವಾ, ಸೊ ಮೆಣಸಿಗೆ ಹುಳಿ ಜಾಸ್ತಿ ಇರಬೇಕು. ಎಂತ ಹೇಳ್ತಾರೆ, ಟೊಮೆಟೊ ಮತ್ತು ಹುಣಸೆ ಹಣ್ಣು ಹಾಕಿದ್ರೆ ರುಚಿ ಬರುತ್ತೆ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಮಾಡ್ತಾಯಿದ್ರೆ 3-4 ಹಾಕ್ಕೊಳ್ಳಿ. ಸ್ವಲ್ಪ ಮಾಡ್ತಾಯಿದ್ದೀನಿ ಅಂದರೆ 1-2 ಹಾಕಿ. ನಾನು ಯಾವಾಗಲೂ 3-4 ಹಾಕ್ತೀನಿ. 1 ಡೇ ಕಂಪ್ಲೀಟಾಗಿ ನಾನು ಯೂಸ್ ಮಾಡ್ತೀನಿ. ರಸ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೆ 3-4 ಹಾಕ್ತೀನಿ. ಅದು ಟೊಮೆಟೊ ಜೊತೆಲಿ ಹುಣಸೆ ಹಣ್ಣು ನೋಡಿ, ಒಂದು ಗೋಲಿ ಸೈಜಷ್ಟು ಅದು ಹುಣಸೆ ಹಣ್ಣನ್ನು ಸ್ವಲ್ಪ ಕಿವುಚ್ಬಿಟ್ಟು ಸ್ವಲ್ಪನೇ ನೀರು ಹಾಕಿ, ಜಾಸ್ತಿ ನೀರು ಹಾಕಬೇಡಿ. ಸೊ ಅದನ್ನು ನೀರು ಹಾಕಿಬಿಟ್ಟು ಈಗ ಮಿಕ್ಸರ್ ಮಾಡ್ಕೊಬೇಕು. ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಅದನ್ನು ಫುಲ್ಲು ಪೇಸ್ಟ್ ಆಗಿಬಿಡುತ್ತೆ. ಟೊಮೆಟೊ ಹುಣಸೆ ಹಣ್ಣು ಅಷ್ಟೇ ಅಲ್ವಾ, ತುಂಬ ಸೂಪರಾಗಿ ಪೇಸ್ಟ್ ಆಗುತ್ತೆ. ನೋಡಿ ತುಂಬ ಚೆನ್ನಾಗಿ ಪೇಸ್ಟ್ ಆಗಿದೆ. ಈಗ ಇದನ್ನು ನಾನು ಫುಲ್ಲು ಡ್ರೈ ಇರಬೇಕು. ಬಿಸಿ ಮಾಡಿದ್ದೀನಿ, ನೀರಂಶ ಏನೂ ಇಲ್ಲ. ಈಗ ಇದಕ್ಕೆ ಜೀರಿಗೆನ ಹಾಕ್ಬಿಟ್ಟು ಹುರ್ಕೊಬೇಕು. ಜೀರಿಗೆ ಹಾಕಿ ಹುರ್ಕೊಂಡ್ರೆ ರಸಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ಲೇವರು. ಜೀರಿಗೆ ಮತ್ತು ನಾನು ಮೆಣಸಿದ್ರೆ ಮೆಣಸು ಹಾಕ್ಕೊಳ್ಳಿ. ನಾನು ಮೆಣಸು ಯಾವಾಗಲೂ ಪೌಡರ್ ಮಾಡಿ ಇಟ್ಬಿಡ್ತೀನಿ, ಎಲ್ಲ ಅಡುಗೆಗೂ ಯೂಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ಮೆಣಸು ಪೌಡರ್ ಇರೋದ್ರಿಂದ ಪೌಡರ್ ಹಾಕ್ತಾಯಿದ್ದೀನಿ. ಮೆಣಸು ಕಾಲಿದ್ರೂ ಒಳ್ಳೆಯದೇ. ಸೊ ಜೀರಿಗೆ ಮೆಣಸು ನೋಡಿ ಹಾಕ್ಕೊಳ್ಳಿ. ಜೀರಿಗೆ ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಬಂದುಬಿಡುತ್ತೆ. ನಾನು 1 ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಆಮೇಲೆ ಅದಕ್ಕೆ ಎಂತ ಹೇಳ್ತಾರೆ, ಮೆಣಸು ಪೌಡರ್ ಹಾಕಿ ಈ ಥರ ಹುರ್ಕೊಬೇಕು. ಈ ಥರ ಹುರಿದ್ರೆ ರಸದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಕರಿಬೇವು ಸೊಪ್ಪು ನೀವು ಜಾಸ್ತಿ ಯೂಸ್ ಮಾಡಿದಷ್ಟು ರಸ ತುಂಬಾ ಟೇಸ್ಟಾಗಿ ಬರುತ್ತೆ, ಹಸಿ ಕರಿಬೇವು ಸೊಪ್ಪು. ಸೊ ಇಷ್ಟನ್ನು ನಾವು ಎಣ್ಣೆ ಹಾಕೋದು ಬೇಡ, ಬರೀ ಕಡಾಯಲ್ಲಿ ಹೀಗೆ ಸುಮ್ಮನೆ ಫ್ರೈ ಮಾಡ್ಕೊಬೇಕು. ಸೊ ನೋಡಿ, ಈಗ ಇದನ್ನು ಹುರಿದಿದ್ದೀವಲ್ಲ, ಇದನ್ನು ಕುಟ್ಟಣಿಗೆ ಅಲ್ಲಿ ಹಾಕ್ಬಿಟ್ಟು ನಾವು ಕುಟ್ಟಬೇಕು ಚೆನ್ನಾಗಿ. ಸೊ ಅದಕ್ಕಿಂತ ಫಸ್ಟ್ ನಾವು ರುಬ್ಬಿಟ್ಟಿದ್ವಲ್ಲ ಮಿಕ್ಸರು, ಅದನ್ನು ಈಗ ಬಾಣಲಿಗೆ ಹಾಕ್ಬಿಟ್ಟು ಕಾಯೋಕ್ಕೆ ಬಿಡೋಣ. ಈ ಥರ ಹಾಕ್ಬಿಟ್ಟು ನಿಮಗೆ ವಾಟರ್ ಎಷ್ಟು ಬೇಕೋ ಆ್ಯಡ್ ಮಾಡ್ಕೊಳ್ಳಿ. ಸೊ ವಾಟರ್ ಎಷ್ಟು ಬೇಕು ಈಗಲೇ ಹಾಕಬೇಕು ನೀವು. ರಸ ಕ್ವಾಂಟಿಟಿ ನಿಮಗೆ ಎಷ್ಟು ಬೇಕು ಅಂತ ನೋಡಿಕೊಂಡು, ನಾನು ಎಷ್ಟು ಪೇಸ್ಟ್ ಇತ್ತೋ ಅಷ್ಟಕ್ಕೆ ತಿರ್ಗಾ ಅಷ್ಟು ವಾಟರ್ ಹಾಕ್ತಾಯಿದ್ದೀನಿ. ಸೊ ನಾವೆಷ್ಟು ವಾಟರ್ ಹಾಕ್ತೀವೋ ಅಷ್ಟು ರಸ ಬರುತ್ತೆ. ರಸ ಯಾವಾಗಲೂ ತೆಳ್ಳಗಿರಬೇಕು, ಸಾರು ಥರ ಇದ್ದರೆ ಚೆನ್ನಾಗಿರೋದಿಲ್ಲ ರಸ. ಅದು ಹುಳಿ ಎಲ್ಲ ಇರುತ್ತಲ್ಲ, ಚೆನ್ನಾಗಿ ಟೇಸ್ಟ್ ಕೊಡೋದಿಲ್ಲ. ರಸನ ಯಾವಾಗಲೂ ನೀರು ಹಾಗೆ ಮಾಡಬೇಕು ನಾವು. ಸೊ ನಿಮಗೆ ಎಷ್ಟು ನೀರು ಬೇಕು ನೋಡಿ, ಅದನ್ನು ಹಾಕಿಬಿಟ್ಟು ಬೇಯಕ್ಕೆ ಬಿಡಿ. ಈಗ ಈ ಸೈಡು ನಾವು ಕುಟ್ಟಣಿಗೆಗೆ ಹಾಕ್ಕೊಂಡಿದ್ವಲ್ಲ ಮಸಾಲೆನ, ಅದನ್ನೆಲ್ಲ ನಾನು ಕುಟ್ಕೊತಾ ಇದ್ದೀನಿ. ಈ ಥರ ಕುಟ್ಟಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಕೆಲವೊಬ್ಬರು ಮಿಕ್ಸರ್ಗೆ ಹಾಕ್ಬಿಡ್ತಾರೆ, ಆ ಥರ ಹಾಕಬೇಡಿ. ಆ ಥರ ಹಾಕಿದ್ರೆ ಏನೋ ಒಳ್ಳೆ ಮಸಾಲೆ ಸಾಂಬಾರು ಥರ ಬರುತ್ತೆ, ರಸ ಥರ ಟೇಸ್ಟ್ ಬರೋದಿಲ್ಲ. ಈಗ ಬೆಳ್ಳುಳ್ಳಿ ಕೂಡ ತೊಗೊಂಡಿದ್ನಲ್ವ ನಾನು, ಬೆಳ್ಳುಳ್ಳಿ ಕೂಡ ಚಿಪ್ಪೆ ಏನು ತೆಗೆಯೋದು ಬೇಡ. ಅದು ಚಿಪ್ಪೆ ಇದ್ದರೆ ತುಂಬ ಆ್ಯಕ್ಚುಲಿ ಒಳ್ಳೆಯದು. ನಾನು ಇದಕ್ಕೆ ಅಂತೆಲ್ಲ ಯಾವುದಕ್ಕೂ ಬೆಳ್ಳುಳ್ಳಿ ಚಿಪ್ಪೆ ತೆಗೆಯೋದಿಲ್ಲ. ಸುಮ್ಮನೆ ಹೀಗೆ ಅದನ್ನು ಎಲ್ಲ ತೆಗೆದ್ಬಿಟ್ಟು ಅದು ಎಂತ ಇರುತ್ತೆ, ಬೆಳ್ಳುಳ್ಳಿದು ಎಲೆಗಳನ್ನೆಲ್ಲ ಎತ್ತಿ ಹಾಕ್ತೀನಿ. ಹೀಗೆ ಚಿಪ್ಪೆ ಏನು ತೆಗಿಬೇಡಿ ಯಾವತ್ತೂ ಅಷ್ಟೇ. ಚಿಪ್ಪೆ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿಗೆ. ಸೊ ನೋಡಿ, ಈ ಥರ ನಾನು 2 ದಪ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕಿದಷ್ಟು ರಸ ತುಂಬ ಚೆನ್ನಾಗಿರುತ್ತೆ. ಬಿಕಾಸ್ ಇದಕ್ಕೆ ಖಾರ ಬಂದುಬಿಟ್ಟು ಬೆಳ್ಳುಳ್ಳಿ, ಮೆಣಸು ಇದೆಲ್ಲ ಹಾಕಿದ್ರೆ ಗಂಟ್ಲಲ್ಲಿ ನಿಮಗೆ ಏನೇ ಇನ್ಫೆಕ್ಷನ್ ಇದ್ದರೂ, ಕೆಮ್ಮಿದ್ರೂ, ಏನೇ ಇದ್ದರೂ ಸರಿ ಮಾಡಿಬಿಡುತ್ತೆ ಈ ರಸ. ಡೆಫಿನೆಟ್ಲಿ ನೀವು ಮಾಡಲೇಬೇಕು. ಒಂದು ಸರಿ ಹುಷಾರಿಲ್ಲ ಅಂತ ಅಂದಾಗ ಜಪ್ಪಂತ ಹಂಗೆ ನಿಲ್ಲಿಸ್ಬಿಡುತ್ತೆ, ಫುಲ್ಲು ರಿಕವರ್ ಆಗಿಬಿಡ್ತೀರ. ಸೊ ನೋಡಿ, ಈ ಥರ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಕರಿಬೇವು ಸೊಪ್ಪು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕುಟ್ಕೋಬೇಕು ನೀವು. ಅದು ಕುಟ್ಟೋ ಹೋಗಲೇ ನಿಮ್ಗೊಂದು ಸ್ಮೆಲ್ ಬರುತ್ತೆ. ಆಹಾ, ಏನು ಸ್ಮೆಲ್ ಅಂತೀರಾ, ಹಾಗೆ ಅದನ್ನು ಚೆನ್ನಾಗಿ ಕುಟ್ಟಿ ಅನ್ನಕ್ಕೋ ಮುದ್ದೆಗೋ ತಿನ್ಕೊಂಬಿಡ್ಬೇಕು ಅನಿಸುತ್ತೆ ಉಪ್ಪಾಕಿ. ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈಗ ಕುಟ್ಟಿದ್ದೀನಿ, ಇಷ್ಟೇ ಸಾಕು. ಇನ್ನೂ ಜಾಸ್ತಿ ಬೇಕಾದರೂ ಕುಟ್ಕೊಬೋದು ನೀವು, ಬಟ್ ಇಷ್ಟು ಸಾಕು, ತರ್ಕಲಂಗೆ ಇರಲಿ ಅಂತ. ಸೊ ಇಷ್ಟು ಕುಟ್ಟಿದ್ದಾದಮೇಲೆ ಆಮೇಲೆ ನೆಕ್ಸ್ಟು ಕೊತ್ತಂಬರಿ ಸೊಪ್ಪು. ರಸಕ್ಕೆ ಕೊತ್ತಂಬರಿ ಸೊಪ್ಪು ತುಂಬಾ ಇಂಪಾರ್ಟೆಂಟು. ಫ್ರೆಶ್ ಆಗಿದೆ ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿ ಜಾಸ್ತಿ ಹಾಕಿದ್ರೆ ತುಂಬಾ ರಸ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ನೋಡಿ, ಅದನ್ನು ಕುದಿಯೋಕ್ಕೆ ಬಿಟ್ಟಿದ್ವಲ್ಲ ನಾವು, ಮಿಕ್ಸರ್ ಮಾಡಿದ್ದು ಟೊಮೆಟೊ ಮತ್ತು ಹುಣಸೆ ಹಣ್ಣು ಮತ್ತು ನೀರು ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಟ್ಟಿದ್ದೀವಿ ಅಲ್ಲ. ಈಗ ಇದಕ್ಕೆ ಉಪ್ಪು ಖಾರ ಆ್ಯಡ್ ಮಾಡ್ಕೊಬೇಕು ನಾವು. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತೀನಿ, ಇದು ಕಲರ್ಗೆ. ಮತ್ತು ಅರಿಶಿನ ಬಂದುಬಿಟ್ಟು ಆಕ್ಸಿಡೆಂಟ್ ಕೂಡ, ನಿಮಗೆ ಏನೇ ಪ್ರಾಬ್ಲಮ್ ಇದ್ದರೂ ಗಂಟ್ಲಲ್ಲಿ ಸರಿ ಮಾಡುತ್ತೆ. ಸೊ ಅರಿಶಿನ, ಆಮೇಲೆ ಖಾರದ ಪುಡಿ. ನೀವು ಬೇಕಾದರೆ ಕೆಂಪು ಮೆಣಸಿನ್ಕಾಯಿ ಕೂಡ ಹಾಕ್ಕೊಬೋದು ಖಾರಕ್ಕೆ. ನಾನು ಖಾರದ ಪುಡಿನೇ ಹಾಕ್ಕೊತಾ ಇದ್ದೀನಿ.
ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕಬೇಡಿ. ಮೆಣಸು ಮತ್ತು ಬೆಳ್ಳುಳ್ಳಿ ಹಾಕಿರ್ತೀವಲ್ಲ, ಸೊ ಖಾರ ಜಾಸ್ತಿ ಬೇಕಾಗಲ್ಲ, ನ್ಯಾಚುರಲ್ ಆಗಿರಬೇಕು. ಹಂಗಂತ ಹೇಳಿ ಖಾರದ ಪುಡಿ ಸ್ವಲ್ಪ ಯೂಸ್ ಮಾಡ್ತಾ ಇದ್ದೀನಿ ನಾನು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಆ್ಯಡ್ ಮಾಡಿಕೊಂಡು, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟಿದ್ವಲ್ಲ ಅದನ್ನು ಹಾಕಿಬಿಟ್ಟು ಈ ಥರ ತಿರುವು ಕೊಡಿ. ನಾವು ಏನೆಲ್ಲ ಕುಟ್ಟಿಕ್ಕಿದ್ದೀವಿ ಮಿಶ್ರಣ ಅದನ್ನು ಈಗಲೇ ಹಾಕಬಾರ್ದು, ಜಾಸ್ತಿ ಕಾಯಿಸಿದ್ರೆ ಕಹಿ ಬಂದುಬಿಡುತ್ತೆ. ಬೆಳ್ಳುಳ್ಳಿ, ಮೆಣಸು, ಜೀರಿಗೆನೆಲ್ಲ ಜಾಸ್ತಿ ಕಾಯಿಸಿದ್ರೆ ಕಹಿ ಬಂದುಬಿಡುತ್ತೆ. ಸೊ ಅದನ್ನು ಇನ್ನೇನು ನಾವು ಇಡಿಸ್ತೀವಿ ಅನ್ನೋ ಟೈಮ್ಗೆ ಹ್ಯಾಡ್ ಮಾಡ್ಕೊಬೇಕು. ನೋಡಿ ಈಗ ನಾನು ಹ್ಯಾಡ್ ಮಾಡಿದ್ನಲ್ಲ, ಚೆನ್ನಾಗಿ ಕುದಿ ಬಂದಿತ್ತು. ಇನ್ನೇನು ಒಂದು 5 ಮಿನಿಟ್ಸಲ್ಲಿ ರಸಮ್ ರೆಡಿ ಆಗುತ್ತೆ. ಸೊ ಅದಕ್ಕೆ ಇನ್ನೇನು ನಾವು ರಸ ಆಗುತ್ತೆ ಅನ್ನೋ ಟೈಮ್ಗೆ ನಾವು ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ ಕುಟ್ಟಣಿಗೆಯಲ್ಲಿ ಅದನ್ನು ಹಾಕಿಬಿಟ್ಟು, ಮತ್ತು ಕುಟ್ಟಣಿಗೆಯಲ್ಲಿ ಸ್ವಲ್ಪ ಮಿಕ್ಕಿರುತ್ತಲ್ಲ ಅದನ್ನು ನೀರು ಹಾಕಿಬಿಟ್ಟು ಹಾಕ್ತಾಯಿದ್ದೀನಿ ನಾನು. ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ನೀವು ಹ್ಯಾಡ್ ಮಾಡಿದಾಗ ಬೆಳ್ಳುಳ್ಳಿ, ಮೆಣಸು, ಜೀರಿಗೆನ ಜಾಸ್ತಿ ಕುದಿಸ್ಬಾರ್ದು. ಕುದಿಸಿದ್ರೆ ಅದು ಬೇಗ ಕಹಿ ಬಂದುಬಿಡುತ್ತೆ. ಸಿಮ್ಮಲ್ಲಿ ಇಟ್ಬಿಟ್ಟು ಈ ಥರ ಮುಚ್ಚಿ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡಿ. ಈಗ ಆ್ಯಕ್ಚುಲಿ ರಸ ರೆಡಿ ಆಗಿದೆ. ತುಂಬಾ ಚೆನ್ನಾಗಿರುತ್ತೆ ಇದು ರಸ. ಡೆಫಿನೆಟ್ಲಿ ಟ್ರೈ ಮಾಡಿ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಸೂಪರಾಗಿರುತ್ತೆ. ಮೆಣಸು, ಬೆಳ್ಳುಳ್ಳಿ, ಜೀರಿಗೆ ಮತ್ತು ನಾವೇನು ಖಾರ ಪುಡಿ ಜಾಸ್ತಿ ಯೂಸೇ ಮಾಡಲ್ಲ, ಫುಲ್ಲು ನ್ಯಾಚುರಲ್ ಇದು. ಅದೆಲ್ಲ ಗಂಟ್ಲು ಇನ್ಫೆಕ್ಷನ್ ಆಗಿದ್ದರೆ, ಕೆಮ್ಮಿದ್ರೆ, ನೆಗಡಿ ಇದ್ದರೆ, ನಿಮ್ಮ ಹಸ್ಬೆಂಡು ಅಥವಾ ಯಾರಾದರೂ ಕೆಲಸಕ್ಕೆ ಹೋಗ್ಬಿಟ್ಟು ರಾತ್ರಿ ಲೇಟಾಗಿ ಬಂದರೆ ಅವ್ರಿಗೆ ಇದು ಕೊಡಿ. ತಿಂದಿದ ತಕ್ಷಣ ಗಂಟ್ಲು ಸರಿ ಹೋಗ್ಬಿಡುತ್ತೆ. ನನ್ನ ಹಸ್ಬೆಂಡ್ಗೆ ಆ್ಯಕ್ಚುಲಿ ತುಂಬ ಇಷ್ಟ ಇದು, ಅವರು ಇಷ್ಟಪಟ್ಟು ತಿಂತಾರೆ. ನನಗೂ ಭಾರಿ ಇಷ್ಟ ಇದು. 2 ಡೇಸ್ ಆದರೂ ನಾನು ರಸಮ್ ಇದ್ದರೆ ಅನ್ನಕ್ಕೆ ತಿಂತೀನಿ. ಈಗ ಟೈಮ್ ಬಂದುಬಿಟ್ಟು ಎಷ್ಟು 8:30 ಆಗಿದೆ. ಸೊ 8:30 ಆಗಿದೆ ಕರೆಕ್ಟಾಗಿ, ಎಕ್ಸಾಕ್ಟಾಗಿ ಒಂದು 8:35 ಆಗಿದೆ. ಈಗ ಆ್ಯಕ್ಚುಲಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀನಿ. ಮುಚ್ಚಿಬಿಟ್ಟಿರುತ್ತೆ ಟೆಂಪಲ್ಲು. ಯಾವಾಗೂ ನಾನು ಮುಚ್ಚೋ ಟೈಮ್ಗೆ ಹೋಗ್ತೀನಿ, ಬಿಕಾಸ್ ನನ್ನ ಹಸ್ಬೆಂಡ್ ಬರೋದಕ್ಕೆ ಲೇಟ್ ಆಗುತ್ತೆ. ಸೊ ಅವ್ರು ಬಂದಮೇಲೆ ಅವ್ರ ಜೊತೆ ಹೋಗ್ತೀನಿ. ಸೊ ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಆ್ಯಕ್ಚುಲಿ ಎಲ್ಲ ಕ್ಲೋಸ್ ಆಗಿರುತ್ತೆ, ಲೈಟ್ಸ್ ಎಲ್ಲ ಆಫ್ ಮಾಡಿ 1-2 ಲೈಟ್ಸ್ ಮಾತ್ರ ಬಿಕ್ಕಿರ್ತಾರೆ. ಅದನ್ನೇ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಬನ್ನಿ ಹೋಗೋಣ. ನೋಡಿ, ನಾನು ಹೇಳ್ದಂಗೆ ದೇವಸ್ಥಾನದಲ್ಲಿ ಲೈಟ್ಸ್ ಎಲ್ಲ ಆಫ್ ಆಗಿಬಿಟ್ಟಿದೆ. ಇನ್ನೇನು 5 to 10 ಮಿನಿಟ್ಸ್ ದೇವಸ್ಥಾನ ಬಾಗಿಲು ಮುಚ್ಚಿಬಿಡ್ತಾರೆ. ಸೊ ಈ ಟೈಮಲ್ಲಿ ನಾನು ಯಾವಾಗಲೂ 8:30, 8:45 ಹಾಗೆ ಬರ್ತೀನಿ. ಅವತ್ತು ಏನೋ ಹಬ್ಬ ಇತ್ತು, ದೀಪೋತ್ಸವ ಇತ್ತು, ಏನೋ ಫಂಕ್ಷನ್, ಹಬ್ಬ ಇತ್ತು. ಹಾಗಾಗಿ ಸ್ವಲ್ಪ ಜನ ಇದ್ದರು ಇನ್ನೂ ಕೂಡ. ಸೊ ಸರಿ ಅಂತ ನಾನು ಎಲ್ಲ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಬಂದೆ. ಪ್ರಸಾದ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಏನು ಹಾಕಿ ಮಾಡ್ತಾರೋ ಗೊತ್ತಿಲ್ಲ. ಒಂದೇ ಅಂತಲ್ಲ, ಏನೇ ಪ್ರಸಾದ ಕೊಟ್ಟರು ನನಗೆ ದೇವಸ್ಥಾನದಲ್ಲಿ ತುಂಬ ಇಷ್ಟ. ಸೊ ಸರಿ ಅಂತ ನಾನು ಬರೋವಾಗ ಒಬ್ಬಟ್ಟು ಇಸ್ಕೊಂಬಂದೆ. ಸೊ ನನಗೆ ಈ ಒಬ್ಬಟ್ಟು ತುಂಬ ಇಷ್ಟ, ಕಾಯಿ ಒಬ್ಬಟ್ಟು ಅಂತ ಹೇಳ್ತಾರೆ. ನಾವು ಮನೇಲಿ ಮಾಡಿದರೆ ಇಷ್ಟು ತೆಳ್ಳಗೆ ಬರೋದೇ ಇಲ್ಲ ಅದು. ನನಗಿಷ್ಟು ತೆಳ್ಳಗೆ ಮತ್ತು ಚಂದಾಪುರದಲ್ಲಿ ಒಂದೇ ಅಂತ ಹೇಳ್ತಾರೆ ಬೇಕ್ರಿಲಿ ಸಿಗೋದು, ಎಲ್ಲ ಬೇಕ್ರಿಲೂ ಸಿಗೋಲ್ಲ. ಸೊ ನನ್ನ ಹಸ್ಬೆಂಡ್ ಆ್ಯಕ್ಚುಲಿ ಹುಡುಕಿ ತೊಗೊಬಂದು ಕೊಡ್ತಾರೆ ನನಗೆ. ಸೊ ಹಾಗೆ ತಿನ್ಕೊಂಡು ಕೂತಿದ್ದೆ. ತುಂಬ ಚೆನ್ನಾಗಿತ್ತು. 5 ಬರುತ್ತೆ, 70 ರೂಪೀಸ್ ಪ್ಯಾಕೆಟು. ಸೊ ನೀವು ಕೂಡ ಟ್ರೈ ಮಾಡಿ ನಿಮ್ಮ ನಿಯರ್ ಬೈ ಬೇಕ್ರಿಯಲ್ಲಿ ಎಲ್ಲಾದರೂ ಸಿಕ್ಕಿದ್ರೆ. ಸೊ ನಿಮಗೆ ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.